पुरवासिनी समस्त भक्त शरण्याय सिद्धारूढ़ाय नमोस्तुते। प्रातस्मरणीयराद सच्चिदानंद घन गुरुदेवर चिन्मय चरण अनंत प्रणाम समर्पिसि सुक्षेत्रन बलभी मनिगू अनंत प्रणाम समर्पिसि कार्यक्रम दिव्य सानिध्य वह तम दर्शन आशीर्वाद नमेल पुनीतरनि श्रीमंदरंजन प्रणव स्वरूपी शिवानंद महास्वामी पादगळिगे शिवानुभव पीठव अलंकरिसि सभा शोभेयन्नु तंदुकोट्ट एल्ल पूज्यरिगू वंदिसि सद्गुरु सिद्धारूढ़ महास्वामी नूर एपत्न जयंती उत्सव निमित्त आगम तम तनु मन धन सेवे सल सद्भक्तर पवित्र हृदय के साक्षिया बड़ग आ परशुरू नमी श्री स्वरूपि निलू शरण शरणार्थी शिवानंद महास्वामी तम दिव्य उपदेश बहु सुंदर प्रवचन एलिंतू कूड़ा दुड मतंद्रेन अतरू प्रीत ಕಲಿಯಿರಿ ಅಂತ ತೋರಿಸ್ಯಾರ ದೋಸೆ ನಿಮಗೆ ಗೊತ್ತಿರಬೇಕು ಸ್ವಾಮಿಗಳು ತಮ್ಮ ಇಡೀ ಜೀವನವನ್ನೇ ಭಕ್ತಿ ಭಂಡಾರಿ ಬಸವಣ್ಣನವರ ಪ್ರಚಾರ ಪ್ರಸಾರಕ್ಕಾಗಿಯೇ ಅವರ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ ನಾವು ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಪ್ರಚಾರ ಪ್ರಚಾರಕ್ಕಾಗಿ ನಮ್ಮ ಜೀವನವನ್ನು ಮುಡುಪಾಗಿಟ್ಟಿದೆ ದೋಸೆ ಅನ್ನೋರ್ ಅಂತಾರೆ ಬಸವಣ್ಣವರ ಮತ ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತ ಮತ ಸಿದ್ಧಾರೂಢರ ಮತ ಅದ್ವೈತ ಮತ ದೋಸೆ ಸಿದ್ಧಾರೂಢರು ಎಲ್ಲಿನೂ ಕೂಡ ಅದ್ವೈತಗಳು ಅಂತ ಹೇಳೇ ಇಲ್ಲ ಅವರು परंतु श्रीमन निजगुण शिवयोगी ग्रंथव प्रतिपादन तम इडी जीवन ध्येयोद्देशक यहा सद्गुरु सिद्धारूढ़ महास्वामी निजगुण ग्रंथव अर्थमी अदन प्रतिपादन निजगुण आ अद्वैत बे परमानुभव बोधे परमार्थ गीते अनुभव सार मदलाद ग्रंथ प्रस्फुटवा अद्वैतवे प्रतिपादन अस्े अल समस्त मत अभिप्राय कूड़ा अद्वैतने अद वीरशैव सिद्धांत बरतक लिंगैक अद्वैतने अद ಅದ್ವೈತ ಇಲ್ಲನೇ ಕೂಡ ಮನುಷ್ಯರಿಗೆ ಶಾಂತಿ ಸಿಗುವುದಿಲ್ಲ ಅನ್ನೋ ನಮ್ಮೆಲ್ಲರಿಗೂ ಪರಿಚಯ ಅದ ಆದರೂ ಮತ ಪಂಥ ಸಂಪ್ರದಾಯಗಳು ಬೇರೆ ಬೇರೆ ಇದ್ದರೂ ಪ್ರೀತಿ ಮಾಡಿ ಮಾತನಾಡಿ ಆನಂದ ಪಡೆಯಲಿಕ್ಕೆ ಯಾವ ಮತಗಳು ಕೂಡ ನಮ್ಮನ್ನು ಪ್ರತಿಬಂಧಕ ಮಾಡುವುದಿಲ್ಲ ಅನ್ನೋದು ಇವತ್ತು ಶಿವಾನಂದ ಸ್ವಾಮಿಗಳು ತೋರಿಸಿಕೊಡ್ತಾ ಇದ್ದಾರೆ ನಮ್ಮೆಲ್ಲರಿಗೂ ಪರಿಚಯ ಅದ ಅವರು ಅಷ್ಟು ಇದ್ದರೂ ಕೂಡ ದೋಸೆ
ನಾನು ಮತ್ತೆ ಮೊದಲು ಅವರಿಗೆ ಯಾರಿಗೆ ಕಳಿಸಿ ಕೇಳಿ ಆಮಂತ್ರಣ ತೋಬೇಕಾಗಿತ್ತು. ಸ್ವಲ್ಪ ವ್ಯವಹಾರ ಜ್ಞಾನ ನನ್ನ ಕಡಿಮೆ ಅದು, ಶಾಸ್ತ್ರ ಜ್ಞಾನ ಶಾಸ್ತ್ರಿಯರಲ್ಲಿಗೆ ವ್ಯವಹಾರ ಜ್ಞಾನ ಕಡಿಮೆ ಅದು. ಎಲ್ಲರಿಗೂ ಎಲ್ಲ ಜ್ಞಾನ ಇರ್ಬೇಕಂತ ನೇಮನು ಇಲ್ಲ. ಅದಕ್ಕೆ ಎಲ್ಲೇ ಆದ ನಿಮಂತ್ರಣ ಯಾರಿಗೆ ಕೊಡ್ತಾರೋ ಮೊದಲು ಕಳಿಸಿ ಕೊಡ್ತಾರ ಕೇಳ್ತಾರ ಏನಿಲ್ಲ. ಅವ್ರ ಇಷ್ಟು ಪ್ರೀತಿಯವರ ನಾ ಸುಮ್ ಫೋನ ಮಾಡಿ ಹೇಳಿದೆ. ಎಲ್ಲ ಎಲ್ಲ ಸ್ವಾಮಿ ಫೋನ್ ಮಾಡಿ ಹೇಳಿದ್ದೀನಿ. ಅರ್ಕುಡದವ್ರಿಗೆ ಫೋನ್ ಮಾಡಿ ಹೇಳಿದೇವಿ, ಜಡಮದವ್ರಿಗೆ ಫೋನ್ ಮಾಡಿ ಹೇಳಿದೇವಿ, ಇನ್ನ ಆ ಕಡೆ ಸಜಾನ್ ಎಲ್ಲರಿಗೆ ಫೋನ್ ಮಾಡಿ ಹೇಳಿದೆ. ಎಲ್ಲ ಬರ್ಬೇಕಲ್ಲಪ್ಪ ನಾವು ಬರ್ತೇವೆ ಅಂತಾರೆ. ಅದು ಪ್ರೀತಿ ಇಷ್ಟೇ ನಮ್ಮ ಮೇಲಿನ ಪ್ರೀತಿ. ಅವ್ರು ಏನು ಬಂದಲ್ಲ ಪತ್ರಿಕೆ ಮುಟ್ಟಾವಿಲ್ಲ, ಯಾರಿಗೂ ಹೋಗಿ ಮುಟ್ಟಿದ್ದೇನೆ. ಮುಟ್ಟಿಲ್ಲ ಅಂತ ನೋಡಿ, ಅವ್ನು ಕಳ್ಸಾರ ಹೆಂಗ್ ಕಳ್ಸಾರ ಕಳ್ಸೋ ಗೊತ್ತಿಲ್ಲ. ಪತ್ರಿಕೆ ಮುಟ್ಟಿಲ್ಲ ಮತ್ತೆ ಅಂದ್ರೆ ಎಷ್ಟು ಮಂದಿ ಸ್ವಾಮಿ ಪತ್ರಿಕೆ ಕೊಡ್ಬೇಕು, ಕರೆ ಕಳಿಸ್ಬೇಕು, ಕಾರ್ ಕಳಿಸ್ಬೇಕು, ಚೈತೆ ಚೈತೆ ಏನೇನೋ ಮಾಡಕ್ ಮತ್ತೆ ಸಟ್ಕೊಂಡೆ ಹೋಗ್ತಾರೆ ಹೋಗಿ. ಆದ್ರೆ ಪೂಜ್ಯರು ಬಹಳ ಸರಳ ಸ್ವಭಾವ, ಬಹಳ ಭಕ್ತಿ, ಬಹಳ ಪ್ರೀತಿ. ನಮ್ಮ ಪ್ರೀತಿಗಾಗಿ ಅವ್ರು ಇಲ್ಲಿ ತನಕ ಬಂದ್ರು. ಬಹಳ ಸುಂದರ ಉಪದೇಶ ಮಾಡಿದ್ದಾರೆ. ಮೊಟ್ಟ ಮೊದಲ ಅವರು ಅನಂತ ನಮ್ಮನ ಜೊತೆಗೆ ಧನ್ಯವಾದಗಳನ್ನು ಹೇಳ್ತಾ ಅವ್ರ ಜೊತೆಗೆ ಪೂಜ್ಯರು ಬಂದಾರೆ. ಬಹಳ ಸಂತೋಷ ಮೆಲ ಮೆಲ ನಮ್ಮ ಮಠಕ್ಕೆ ಬರ್ತಾ ಇರ್ಬೇಕಂತ ಅವ್ರಿಗೆ ಕೇಳ್ಕೊಂಡು ಇವತ್ತಿನ ಎರಡು ಮಾತ ಈ ಶಾಸ್ತ್ರ ಮಠ ನಮ್ದಲ್ಲ ಹೇಳಿ ನಿಮ್ ತೆರಿಯ ಕಡೆ ಆಗ್ತಾ ಹೇಳಿ ಸ್ವಾಮಿಗಳು. ಬಹಳ ಸುಂದರವಾದ ವಿಷಯ ಇಟ್ಟಿದ್ದಾರೆ ಇವತ್ತು ಎಲ್ಲ ಆ ವಿಷಯಗಳ ಕೊನೆಗೇನದ ನನಗ ನನಗೆ ಹೌದು ಮುಕ್ತಿ. ಮನುಷ್ಯನ ಜನ್ಮದ ಏಮ್ ಆಫ್ ದ ಮ್ಯಾನ್ ಏಮ್ ಆಫ್ ದ ಹ್ಯೂಮನ್ ಬರ್ತ್, ಮನುಷ್ಯನ ಲಕ್ಷ್ಯ, ಮನುಷ್ಯ ಜನ್ಮದ ಲಕ್ಷ್ಯ ಏನು ಅಂತ ಕೇಳಿದ್ರೆ ಅದು ಮುಕ್ತಿ. ಅದು ಅದಕ್ಕೆ ಸ್ವಲ್ಪ ಉಸಿರು ಸ್ಥಿರ ಮುಕ್ತಿ ಪಡೆಯದ ಮರುಜನ್ಮ ಬೇಕು. ಅದು ಬಹಳ ಅವಶ್ಯಕತೆ ಅದ. ಶಾಸ್ತ್ರ ಹೇಳ್ತು ನೋ ದಟ್ ಟ್ರುತ್, ದಟ್ ಟ್ರುತ್ ವಿಲ್ ಮೇಕ್ ಯು ಫ್ರೀ ಫ್ರಮ್ ಆಲ್ ಬಾಂಡೇಜಸ್. ಆ ಸತ್ಯವನ್ನು ಅರಿ, ಆ ಸತ್ಯವನ್ನು ಆತ್ಮನನ್ನ ಅರಿತು ಅಂತ ಕೇಳಿದ್ರೆ ಆ ಜ್ಞಾನವು ನಿನ್ನ ಸಮಸ್ತ ಬಂಧನಗಳಿಂದ ಬಿಡಲ್ಪಟ್ಟವನನ್ನಾಗಿ ಮಾಡುತ್ತದೆ. ಅಲ್ಲ ಇದು ವೆರಿ ನೆಸೆಸರಿ ಅಂತಾರೆ. ಒಬ್ಬ ಇಂಗ್ಲಿಷ್ ಹೇಳ್ತಾರೆ ಆಸ್ ಎಕ್ಸೆಲ್ ಟು ದ ವೆಹಿಕಲ್, ಆಸ್ ಏರ್ ಟು ದ ವಿಂಡ್ಸ್. ಶಾಸ್ತ್ರವೇ ಹೇಳಿದರು ಆಸ್ ಸನ್ ಟು ದ ಬರ್ಡ್. ಪಕ್ಷಿ ಹಾಡಬೇಕು, ಹಾಡೋದಕ್ಕೆ ಪಕ್ಷಿ ಬಹಳ ಅವಶ್ಯಕತೆ ಅದ. ಹಾಗ ನಮ್ಮ ಪುಪ್ಪಸಕ್ಕೆ ಹೇಳಬೇಕು, ಏರ್ ಬೇಕು, ಹವಾ ಬೇಕು, ಲಂಗ್ಸಕ್ಕೆ ಹವಾ ಬೇಕು. ಒಂದು ಗಾಡಿ ಓಡಬೇಕಾದ್ರೆ ಎಕ್ಸೆಲ್ ಸರಿಬೇಕು, ಧುರಿ ಬೇಕು. ಧುರಿ ಇಲ್ಲದಿದ್ರೆ ಗಾಡಿ ಓಡಂಗಿಲ್ಲ, ಹವಾ ಇಲ್ಲದಿದ್ರೆ ಲಂಗ್ಸ್ ಕೆಲಸ ಮಾಡಂಗಿಲ್ಲ, ಹಾಡು ಇಲ್ಲದಿದ್ರೆ ಪಕ್ಷಿ ಸ್ವಾತಂತ್ರ್ಯ ಇದ್ದಿದ್ರೆ ಪಕ್ಷಿ ಹಾಳಾಗ. ಹಾಗೆ ಪ್ರತಿಯೊಂದು ಜೀವಿ ತನ್ನ ಜೀವನದೊಳಗೆ ಅವನ ಅಪೇಕ್ಷೆ ಸ್ವಾತಂತ್ರ್ಯ ಅದ. ಆ ಸ್ವಾತಂತ್ರ್ಯದಲ್ಲಿ ಮನುಷ್ಯನಿಗೆ ಆನಂದ ಸಿಗ್ತದೆ, ಆ ಸ್ವಾತಂತ್ರ್ಯದಿಂದಲೇ ಮನುಷ್ಯನಿಗೆ ಸುಖ ಸಿಗ್ತದೆ. ಹಾಗಾದ್ರೆ ಆ ಮುಕ್ತಿ ರೂಪ ಸ್ವಾತಂತ್ರ್ಯ ಅಥವಾ ಸ್ವಾತಂತ್ರ್ಯ ರೂಪವಾದ ಮುಕ್ತಿ ಮನುಷ್ಯನಿಗೆ ಹೆಂಗ್ ಸಿಗ್ತದೆ? ಎಲ್ಲರೂ ಸುಖ ಅಪೇಕ್ಷೆ ಮಾಡ್ತೇವೆ, ಎಲ್ಲರೂ ಆನಂದ ಅಪೇಕ್ಷೆ ಮಾಡ್ತೇವೆ. ಅದು ಸಿಗ್ತದೆ ಹೆಂಗ ಅಂತ ಕೇಳಿದ್ರೆ ರತಿ ಜ್ಞಾನ ಮುಕ್ತಿ. ವೇದ ಹೇಳುತ್ತೆ ಜ್ಞಾನ ಇಲ್ಲದೆ ನಿನಗೆ ಮುಕ್ತಿ ಸಿಗುವುದಿಲ್ಲ. ನಮ್ಮ ಜ್ಞಾನವನ್ನೇ ಶಾಸ್ತ್ರ ಹಂಬರಿಸದವರು ಮುಕ್ತಿಯನ್ನು ಬಯಸಿ ನಮ್ಮ ಜ್ಞಾನವನ್ನೇ ಮನುಷ್ಯ ಜ್ಞಾನ. ಅದು ಬಹಳ ಪಾವಿತ್ರ ಅದ ಜ್ಞಾನ. ಮನುಷ್ಯನ ಸಮಸ್ತ ಬಂಧನದಿಂದ ಬಿಡಲ್ಪಟ್ಟವನನ್ನಾಗಿ ಮಾಡ್ತದೆ. ಜ್ಞಾನ ಸರ್ಮ ಪುಣ್ಯ ಪಾಪಾದಿ ಕರ್ಮಗಳನ್ನು ಸುಟ್ಟು ಹಾಕ್ತದೆ. ಜ್ಞಾನ ಅದನ್ನು ಸರ್ವ ಕರ್ಮಾಣಿ ಭಸ್ಮ ಸಾತ್ ಕುರಿತು ಜಿನ ನೀತಿಯಲ್ಲಿ ಪರಮಾತ್ಮ ಅದನ್ನು ಹೇಳಿದ. ಪರಂತು ಜ್ಞಾನ ಅಂದ್ರೆ ಏನು? ಜ್ಞಾನ ಇಲ್ಲವರು ಯಾರಿದ್ದೇವೆ? ಎಲ್ಲರಿಗೂ ಜ್ಞಾನ. ಜ್ಞಾನ ಅಂದ್ರೆ ಅರ್ಥ ಬರೆದರು
ज्ञान मनजे आत्मज्ञान पाहावे आपणा से आपण ज्ञानावत ज्ञान समर्थ रामदासर हेळिदरु ನಿನ್ನನ್ನೆ ನಾ ಯಾರು ಅನ್ನೋದು ತಿಳ್ಕೊಳ್ಳೋದಕ್ಕೆ ಜ್ಞಾನ ಅಂತಾರ. ನಾ ಯಾರು ಅದಕ್ಕೆ ಮುಗಿಕೊಂಡ್ರು. ಬಳಿಕ ನಿನ್ನನ್ನು ಮನುಜ ನಿನಗೆ ಹೌದನ್ನು ಕೃತಿ ಆತ್ಮ ಜ್ಞಾನ ಮನುಷ್ಯನಿಗೆ ಇರಬೇಕು. ಆತ್ಮ ಜ್ಞಾನ ಇಲ್ಲದೇ ಆ ಮನುಷ್ಯ ಜೀವನದೊಳಗೆ ಪಶು ಪಕ್ಷಿಗಳಿಗೆ ಸಮಾನ ಅಂತ ಮಹಾನುಭಾವರು ಅರ್ಥವನ್ನು ಮಾಡಿದ್ದಾರೆ. ಅದಕ್ಕೆ ಪುಣ್ಯಾತ್ಮರೆ ಶಾಸ್ತ್ರ ಹೇಳ್ತು ಬ್ರಹ್ಮಜ್ಞಾನ ಅಂತಾರೆ, ಆತ್ಮಜ್ಞಾನ ಅಂತಾರೆ. ಮರದೇಹ ಪರಮ ಪಾವನ ತಾವು ನಿನ್ನ ಸಾಧೆ ಬ್ರಹ್ಮಜ್ಞಾನ ಲಾಂಡಾಗಾರ್ಧವ ದಾನ ಪುಚ್ಛ ವಿಷಾಣ ದೀಪಾಳಿ. ಇಂಥ ಪರಮ ಪವಿತ್ರವಾದ ಮಾನವ ದೇಹವನ್ನು ಪ್ರಾಪ್ತಿ ಮಾಡಿಕೊಂಡು ಬಂದು ಮನುಷ್ಯ ನಾನು ಯಾರು ಅಂತ ಜ್ಞಾನ ಮಾಡಿಕೊಳ್ಳದೆ ಹೋದ್ರೆ, ಅರಿಯದೆ ಹೋದ್ರೆ, ಕೇಳದೆ ಹೋದ್ರೆ ಕತ್ತೆ ಹಂದಿಗಳಿಗಿಂತಲೂ ಅವನ ಜೀವನ ಕಡಿಗಿ ಅಂತ ಬೈದಾರ. ಮರಾಠ ಬೈದಾರ, ಎಲ್ಲದರಾಗೂ ಬೈದಾರ. ಜ್ಞಾನ ರತ್ನ ಎಂಬುದು ನಿನ್ನೋಡವೆ ಅಂತ ಅವರು ಹೇಳಿದ್ದಾರೆ. ಅದಕ್ಕೆ ಈ ಮಹಾತ್ಮರು ತತ್ವಜ್ಞಾನ ಮನುಷ್ಯನಿಗೆ ಮಾಡಬೇಕು ಅಂದ್ರೆ ತನ್ನ ತಾ ತಿಳ್ಕೋಬೇಕು ಅಂದ್ರೆ ಅದಕ್ಕೆ ಪ್ರಕ್ರಿಯೆ ಅದ. ಅದಕ್ಕೆ ತತ್ವಂಬದ ಶೋಧನದ ಅಧಿಕಾರಿ ಅದಕ್ಕಾಗ್ತದೆ. ಇವೆಲ್ಲ ಆದ ಬಳಿಕನೆ ಆಮೇಲೆ ಮನುಷ್ಯನಿಗೆ ತನ್ನ ಜ್ಞಾನ ತನಗೆ ಆಗುತ್ತದೆ. ಈಗೇ ನಮಗೆ ನಮ್ಮ ಜ್ಞಾನ ಅದ, ನಮ್ಮ ದೇಹದ ನಾಮ ರೂಪ ಕುಲ ಗೊತ್ತು ಇವುಗಳ ಜ್ಞಾನದ ದಿನ ಚೈತನ್ಯದ ಜ್ಞಾನ ನಮಗೆ ಇಲ್ಲ. ಆತ್ಮವಿಲ್ಲ, ಅನಾತ್ಮ ಜ್ಞಾನದ ನಮಗೇನು ಜ್ಞಾನ ಅದ ಇದ್ರ ಬಗ್ಗೆ, ಅದು ಆತ್ಮಜ್ಞಾನ ಅಲ್ಲ, ಅನಾತ್ಮ ಜ್ಞಾನದ. ಶರೀರ ಅನಾತ್ಮದ, ಇಂದ್ರಿಯ ಅನಾತ್ಮದ, ಪ್ರಪಂಚ ಅನಾತ್ಮದ. ನಮಗೆ ಅನಾತ್ಮ ಜ್ಞಾನ ಅಲ್ಲವೇನ ಆತ್ಮ ಜ್ಞಾನ ಇಲ್ಲ. ಆತ್ಮ ಜ್ಞಾನ ಇಲ್ಲ ಸ್ವಾತಂತ್ರ್ಯ ಇಲ್ಲ, ಸ್ವಾತಂತ್ರ್ಯ ಇಲ್ಲದ ಸುಖ ಇಲ್ಲ, ಮುಕ್ತಿ ಇಲ್ಲ. ಅದಕ್ಕೆ ಮಹಾನುಭಾವರು ನಿನ್ನನ್ನು ಒಂದು ಪರಂತು ಈ ನಮ್ಮ ಜ್ಞಾನ ನಮ್ಗೆ ಹೆಂಗಾಗ್ತದ? ಅದು ದೇವ್ರ ಕೃಪ ಆಗೈತ್ರಿ. ಅದಕ್ಕೆ ಅವರು ಉಮೇಶನಂಗ್ರಿ ಅನ್ನುವಂತ ನಾ ಉಲ್ಟಾ ಹೋಗ್ತೀನಿ. ಯಾಕೆ ಬಸವಣ್ಣ ಹೇಳಿದ್ರು, ಏನಾದರೂ ಸಾಧಿಸಬಹುದು ಮತ್ತೇನಾದರೂ ಸಾಧಿಸಬಹುದು, ತನ್ನ ತಾ ಸಾಧಿಸಬಾರದು ಕೂಡಲ ಸಂಗಮ ದೇವರ ಕರುಣ ಒಳ್ಳೆವಂದಲ್ಲದೆ ಹೇಳಿದ್ರು. ಮನುಷ್ಯನೇ ತಾನ ಜ್ಞಾನ ಆಗಬೇಕಾದ್ರೆ ಈಶ್ವರ ಕೃಪಾ ಜರೂರಿ. ಅದ ನಾಲ್ಕು ಕೃಪಾ ಅದಾವಲ್ಲ, ಈಶ ಕೃಪಾ, ಅಂತಕರಣ ಕೃಪಾ, ವೇದ ಕೃಪಾ, ಗುರು ಕೃಪಾ, ನಾಲ್ಕು ಕೃಪಾ ಅದಾವ. ಈ ನಾಲ್ಕು ಕೃಪಾ ಅದೊಳಗೆ ಪರಮಾತ್ಮನ ಕೃಪಾ ಆಗಬೇಕು. ಪರಮಾತ್ಮನ ಕೃಪಾ ಏನು? ಶರೀರ ಆರೋಗ್ಯ ಇರಬೇಕು, ಚಲೋ ಶಾಸ್ತ್ರ ಸಿಗಬೇಕು, ಎಂಥ ಎಂಥ ಚಲೋ ಗುರು ಸಿಗ್ಬೇಕು. ನಾವೊಂದು ಕೇಳಕ್ ಹೋದ್ರೆ ಅದೊಂದು ಹೇಳೋ ಗುರು ಸಿಕ್ತು ಅಂದ್ರ ನಾಳೆ ಪಂಚಾಯ್ತಿ ಎಲ್ಲರೂ ಹೋಗಿ ಎಲ್ಲಿ ಕೆರೆಗೆ ಹೋಗಿ ಭಯ ಬಿದ್ದಂಗೆ ಆಗ್ತದ. ಕೆರೆಗೆ ಹೋಗಿ ಭಯ ಬಿದ್ದಂಗೆ ಆಗ್ತದ. ಏನಪ್ಪ ಅಂದ್ರೆ ಊರ್ಯಾಗ ಕಿತ್ತನ ಬಿದ್ದಂಗೆ, ಕಿತ್ತನ ಹೋಗಿ ಊರ್ಯಾಗ ಬಿದ್ದಂಗೆ. ಮನುಷ್ಯನಿಗೆ ನಾ ಆತ್ಮಜ್ಞಾನ ಪಡ್ಕೊಳಕ್ ಹೋದೆ ಮತ್ತೇನಾರೇ ಅದಕ್ಕೆ ಆತ್ಮ ಅಂತ ಗುರು ಸಿಕ್ತು ಅಂದ್ರೆ ಹೊರ ಪಂಚಾಯ್ತಿ ಆಗ್ತದ. ಹಂಗ ಯೋಗ್ಯ ಗುರು ಸಿಗೋದು ಗುರುವಿನ ಕೃಪ ಅನ್ನೇ ಬೇಕು. ಹೆಣ್ಣು ಚಲೋ ಹೆಣ್ಣು ಸಿಕ್ಕ ದೇವ್ರ ಕೃಪಾರಿ ಅಂತೀರಲ್ಲ, ಚಲೋ ಗಂಡ ಹೆಣ್ಣು ಸಿಕ್ಕ್ರೆ ಹಂಗ ಚಲೋ ಗುರು ಸಿಗಬೇಕಾದ್ರೆ ದೇವ್ರ ಕೃಪಾನೇ ಬೇಕು. ಇದ್ದಂಗ ಇದ್ದದ್ದು ಇದ್ದಂಗ ಹೇಳ ಸದ್ಗುರು ಇರಬೇಕು ಅಂತ ಅವ ಇದ್ದದ್ದು ಇದ್ದಂಗ ಏನಾದ್ರು ಹೇಳ್ತಾವ ಏನ್ ಮಾಡ್ತೀರಿ? ಇದ್ದದ್ದು ಇದ್ದಂಗ ಹೇಳಂಗಿಲ್ಲ. ಆದ್ರೆ ಮನುಷ್ಯ ಏನಪ್ಪ ಅಂತ ಕೇಳಿದ್ರೆ ಮೊದಲೇ ಚಕ್ರ ಬರ್ತಂತ ಮನುಷ್ಯನಿಗೆ ನೆಲ ಹಿಂದೆ ಮುಂದೆ ಕಾಣ್ತೀವಂತ ಅವನು ಕಳ್ಳೆ ಮೇಲೆ ಮಾಡಿಸಿಬಿಟ್ರಂತೆ. ಕಳ್ಳೆ ಮೇಲೆ ಗೊತ್ತಾಗ್ತದೆ ನೀವು ಬರಗಳಗರ ತಿರುಗಿಸಿ ಮೊದಲೇ ಅವನಿಗೆ ಸುಮ್ಮನೆ ನೋಡಿದ್ರೆ ಚಕ್ರ ಬರ್ತಿತ್ತು ಅವನಿಗೆ ಹಿಂದೆ ಮುಂದೆ ಕಳಿ ಎತ್ತರ ಕೈ ಬೆಡ್ಡ ಕಾಣ್ತಿತ್ತು ಅವನಿಗೆ ತಿರುಗಿಸಿ ಬಿಟ್ರೆ ಎಲ್ಲಿ ಹೋಗ್ತಾನೆ ಅವನು ಕೈಲಾಸಕ್ಕೆ ಹೇಳ್ತು ಮೊಳಕೆ ಬೀಳ್ತಾನು. ಹಾಂಗ ಮೊದಲೇನ ಅಜ್ಞಾನಿ ಮತ್ತೆ ಅಂತ ಅಜ್ಞಾನಿ ಗುರು ಸಿಕ್ಕ ಅಂತ ಕೇಳಿದ್ರೆ ಕಸಿ ಮುಗಿತ್ ನಂಗೆ. ಬೆಳ್ಳು ಗುರುಡರು ಕೂಡಿ ಹಳ್ಳ ಒಂದು ಬಿದ್ದಂತೆ ಶರಣ ಹೇಳಾಗ ಚಲೋ ಗುರು ಇದ್ದಂಗೆ ಹೇಳಾವ. ಮೆಚ್ಚಿ ಮರ್ಯಾದೆ ಮಾಡಿ ಹೇಳೋರಲ್ಲ ಶಿಷ್ಯನ ರಕ್ತದ ಮೇಲೆ ಕ್ಷಿರಬಾರದು, ಶಿಷ್ಯನ ಹಲ್ಲ ಕೆರಬಾರದು. ಏನ್ ಕೊಡ್ತಾನ ಅಂತ ಮಾರಿ ನೋಡಂಗಿಲ್ಲ. ಗುರುಗಳು ಕೆಲವ್ ಕೈಯ ನೋಡ್ತಾವ ಮೊದಲು ಏನ್ ತಂದ ಮಾರಿ ಹಿಂದ್ಗಡೆ ನೋಡ್ತಾರ ಅವ್ರು. ಮೊದಲು ಕೈ ನೋಡಕತ್ತ ಗುರುಗಳು ಇಂಥವ್ ಸಿಕ್ತಿವ ಅಂದ್ರೆ ಏನ್ ಮಾಡ್ಬೇಕು? ಇನ್ ಪಂಚಾಯತ್ ಬಹಳ ಪಂಚಾಯತ್ ಬರ್ತಾವ, ಬಹಳ ಪಂಚಾಯತ್ ಬರ್ತಾವ. ಅದಕ್ಕೆ ಹೇಳಿದ್ರು ಮಹಾನುಭಾವರು ಏನ್ ಚಂದ ಯಾರು ಸದ್ಗುರು ಇರಬೇಕಂತಾವ ಇದ್ದು ಇದ್ದಂಗ ಹೇಳಾವ. ಇದ್ದಂಗ ಅಂದ್ರೆ ಏನ್ರಿ?
कुल अल गोत्र अल जाति अल रूप अल ऐन अल अल मनोबुद्धि अहंकार चित्ताने नाहं न च श्रोत्र जिह्वे न च ग्राण नेत्रे न च व्योम भूमिर्न तेजो न वायु शिवानंद रूप शिवोहम शिवोहम तदेको वशिष्ठ शिव केवलोहम ತಾನು ಯಾರಲ್ಲೋ ಇದ್ರೊಳಗಿರ್ತಕ್ಕಂತ ಶುದ್ಧ ಚೇತನವಾದ ಆತ್ಮ ಅಂತ ಇದ್ದು ಇದ್ದಂಗೆ ಹೇಳಮ್ಮ ಸದ್ಗುರು ಇರಬೇಕಂತ ಇದ್ದಿರಿ ಈಸಿಗಬೇಕಾದ್ರ ಪರಮಾತ್ಮನ ಕೃಪಾನೇ ಬೇಕ್ರಿ ಪರಮಾತ್ಮ ಕೃಪಾನೇ ಬೇಕು ಅದಕ್ಕೆ ಹೇಳಿದ್ರು ಅವರು ಕೂಡಲ ಸಂಗಮ ದೇವರ ಕರುಣ ಉಳ್ಳವಂದಲ್ಲದೆ ಸಾಧ್ಯವಾಗದು ಆತ್ಮ ಜ್ಞಾನ ಆಗುವುದಿಲ್ಲ ಅಂತ ತಿಳ್ಕೊಂಡು ಎರಡನೆ ದಿನಪ ಅಂತ ಕೇಳಿದ್ರೆ ನಿನ್ನ ವಿಚಾರ ನಾನಾರು ಅಂತ ನಿಂದ ಈ ದಾರಿ ಸಿಗಬೇಕು ಅಂದ್ರೆ ಪರಮಾತ್ಮನ ಕೃಪ ನಿಮಗಬೇಕು ಪರಮಾತ್ಮನ ಕೃಪ ಆದಕಾರ ಪರಮಾತ್ಮನ ಮಾತ್ರ ಗೊತ್ತಿರಾದಕಲ್ಲ ಪರಮಾತ್ಮ ಯಾರು ಅಂತಾರೆ ಅದು ಪರಮಾತ್ಮನ ತೋರಿಸಿಕೊಡೋರು ಜಗತ್ನ ಯಾರದಾರ ಇವನುಕ್ತಂ ಅಂತ ಇವನೇ ಪರಮಾತ್ಮ ಅಂತ ತೋರಿಸಿಕೊಡೋರು ಬಹಳ ಮಂದಿ ಸಂಶಯ ಪ್ರಶ್ನೆ ಮಾಡಿದ್ರೆ ಎಲ್ಲಿ ದೇವ್ರಂದ್ರೆ ನಮ್ಮೆಲ್ಲ ಹೀಗೆ ನಂಬಿರಲ್ಲ ನೀವು ನಮ್ಮ ದೇವ್ರದ ಅಲ್ಲೇ ಯಾರು ಪ್ರಶ್ನೆ ಮಾಡಿಲ್ಲ ಗಾಡಿ ನಡೆದಾಗ ಯಾರೋ ಬಂದು ಯಾರು ಪ್ರಶ್ನೆ ಮಾಡಿದ ನಾಸ್ತಿಕ ಬಂದು ಪ್ರಶ್ನೆ ಮಾಡಿದ್ರೆ ಆ ಪ್ರಶ್ನೆ ನಿಮಗೆ ಗೊತ್ತಿಲ್ಲ ಅವ್ ಬಂದ್ರೆ ನೀವು ದೇವ್ರ ಮೇಲೆ ಶ್ರದ್ಧಾನೇ ಹೋಗ್ಬಿಡ್ತಾರೆ ನಿಮ್ಗೆ ದೇವ್ರ ಮೇಲೆ ಯಾರು ಪ್ರಶ್ನೆ ಮಾಡೋ ಸಿಕ್ಕಿರ್ ನಿಮಗೆ ಅಲ್ಲಿ ಸಿಕ್ಕರು ಅಂದ್ರೆ ನಮಗೆ ವಿಶ್ವಾಸ ಹೋಗ್ತದೆ ದೇವ್ರ ಮೇಲಿಂದು ಅದಕ್ಕೆ ದೇವರನ್ನ ಪರಿಚಯ ಮಾಡಿಕೊಡತಕ್ಕಂತ ಸದ್ಗುರು ಅದನ್ನ ಅದಕ್ಕೆ ಅವನಿಗೆ ಗುರು ಮಾವುಲಿ ಅಂತ ಕರೆದಾರ ನಾ ನಿಮ್ಗಂತೀನಿ ನಿಮ್ಮಪ್ಪ ಯಾರು ಅಂತ ನಿಮ್ಗೆ ಯಾರು ಹೇಳ್ಯಾರ ನಿಮ್ಕಾಕ ನಿಮ್ಮಪ್ಪ ನಿಮ್ಮ ಇವನೇ ನಿಮ್ಮಪ್ಪ ಅಂತ ನಿಮ್ಗೆ ಯಾರು ಹೇಳ್ಯಾರ ಯಾರು ಗುರುತು ಮಾಡಿಕೊಟ್ರು ನಿಮ್ಗೆ ಇವನೇ ನಿಮ್ಮಪ್ಪ ಅಂತ ಅವ್ವ ಅದು ಯಾರಿಗೆ ಕೈ ಮಾಡ್ತಾರ ಅವನೇ ನಮ್ಮಪ್ಪ ಕರೆನ ಸುಳ್ಳು ಆಕೆ ಇವತ್ತು ನಾವೇನು ಎಂದ್ರೆ ಕೇಳಿದೀವ ಇವನೇ ಅಪ್ಪ ಅಂತ ಹೆಂಗ ಹೇಳ್ತೀನಿ ಅಂದ್ರೆ ಕೇಳಿದ್ರೆ ನೀವು ನಿಮ್ಮಪ್ಪ ಹೌದೇ ನಾವೆಂದು ಕೇಳಿಲ್ಲ ನೋಡ್ರಿ ಎಷ್ಟು ಭರೋಸ ನಮ್ಗ ಇವ ನಿಮ್ಮಪ್ಪ ಅಂತ ಅಂದ್ರು ಹೂ ಅಂದವರು ತಡಿತಕ ನಾವು ಹೂ ಅಂದೇವಿ ಅಪ್ಪನು ಕೇಳಿಲ್ಲ ಅವನು ಕೇಳಿಲ್ಲ ಯಪ್ಪ ನೀನೇ ಕರೆ ನಮ್ಮಪ್ಪ ಅಂತ ಕೇಳಿದೀನಿ ಅಂದರು ಒಂದು ಕೇಳಿಲ್ಲ ಅವರು ಕೇಳಿದನು ಖರೆ ಇವನೇ ನಮ್ಮಪ್ಪ ಅಂತ ಕೇಳಿದನು ಎಂದೂ ಸಂಶಯ ಮಾಡಿಲ್ಲ ಅಪ್ಪನ ಜ್ಞಾನ ಮಾಡಿಕೊಡಕ್ಕೆ ಯಾರು ಅವ್ವ ಅದಕ್ಕೆ ಅವ್ವ ತಾಯಿ ಅದ ಅದರಂತೆ ಪರಮಾತ್ಮನ ಜ್ಞಾನ ಮಾಡಿಕೊಡವ ಸದ್ಗುರು ಅದನ ಅದಕ್ಕೆ ಗುರು ಮಾವುಲಿ ಅಂತ ಕರೆದಾರೆ ಪರಮಾತ್ಮ ಅಪ್ಪ ಅದನ ಸದ್ಗುರು ತಾಯಿ ಅದಾರ ನಮಗ ಪರಿಚಯ ಪರಮಾತ್ಮನ ಆಗಬೇಕು ಅಂತಂದ್ರ ಸದ್ಗುರು ಇಲ್ಲದೆ ಪರಮಾತ್ಮ ಪರಿಚಯ ಆಗುವುದಿಲ್ಲ ನೀವು ಯಾರು ದೇವ್ರ ಬೆನ್ ಹತ್ತೀರಿ ಅಂದ್ರೆ ನೀವು ಕತ್ಲ ಕಲ್ಲು ಹೊಡಕತ್ತೀರಿ ಕತ್ಲ ಕಲ್ಲು ಹೊಡೆದ್ರೆ ಅದು ನೋಡೇ ಇಲ್ಲ ಅದು ಎಲ್ಲದೆ ಯಾರು ಪಾದಪ್ಪ ನೋಡೇ ಇಲ್ಲ ಲಕ್ಷಣ ಗೊತ್ತಿಲ್ಲ ಹೊಡೆದೇ ಹೊಡೆದ ಹತ್ತು ಹತ್ತು ಹೋಯ್ತು ಹೋಯ್ತು ಪರಂತು ಬೆಳಕಿನ ಕಲ್ಲು ಹೊಡೆದ್ರೆ ತಪ್ಪಾಗಿಲ್ಲ ಕತ್ಲ ಕಲ್ಲು ಹೊಡೆದ್ರೆ ಹೆಂಗ್ ಮುಟ್ಟಿದ್ದಮ್ಮ ಹಂಗ ಗುರು ಇಲ್ಲದೆ ಪರಮಾತ್ಮನ ಭಜನೆ ಮಾಡ್ತಾರೆ ಪರಮಾತ್ಮನ ಪೂಜೆ ಮಾಡ್ತಾರೆ ಅದಕ್ಕ ಗುರುವಿಲ್ಲದ ಲಿಂಗ ಧರಿಯ ಕಲ್ಲು ಅನಿಸಿತ್ತು ಶರಣರು ಹೇಳಿದ್ರು ಗುರುವಿಲ್ಲದ ಲಿಂಗ ಧರಿಯ ಕಲ್ಲು ಅನಿಸಿತ್ತು ಸದ್ಗುರು ಇಲ್ದಾನೆ ನಾವು ಲಿಂಗ ಪೂಜೆ ಮಾಡಿದ್ರು ಅದು ಲಿಂಗ ಅಲ್ಲೋ ನಿನ್ನ ಪಾಲಿ ಕಲ್ಲ ಅಂತ ಹೇಳಿದ್ರು ಕಲ್ಲು ನಿನ್ ಕೊಡ್ತದೆ ಹಣೆ ಹಚ್ಚಿದ್ರೆ ಬುಗುತಿ ಬರ್ತದೆ ಮತ್ತೇನು ಬರ್ತದೆ ಗುರು ಇಲ್ಲ ಯಾವಾಗಲೇ ದೇವರಿಗೆ ದೇವತ್ವ ಬರಬೇಕು ಅಂದ್ರೆ ಸದ್ಗುರು ಕೃಪಾ ಇದ್ರೆ ಬರ್ತದನ್ನ ಇಲ್ಲಕ್ಕೆ ಬರಕ್ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ಮಹಾನುಭಾವರು ಅದಕ್ಕೆ ಹೇಳಿದ್ರು ನಿಜಗೊಂಡ್ರು ತಮ್ಮ ಎಲ್ಲಿ ತನಕ ನಿನಗೆ ಗುರು ಕೃಪಾ ಆಗಂಗಿಲ್ಲ ಅಲ್ಲಿ ತನಕ ದೇವ್ರು ಸಿಗಂಗಿಲ್ಲ ದೇವ್ರ ಎಂತ ಸಿಗಂಗಿಲ್ಲ ಅಲ್ಲಿ ತನಕ ನಿನ್ನ ವಿಚಾರ ನಿನ್ಗೆ ಮಾಡಕ್ ಬರಂಗಿಲ್ಲ ದೇವ್ರ ಕೃಪಾ ಆಗಲಾರ್ದೆ ವಿಚಾರ ಮಾಡಕ್ ಬರಂಗಿಲ್ಲ ವಿಚಾರ ಮಾಡಲಾರ್ದೆ ಮುಕ್ತಿ ಆಗುವುದಿಲ್ಲ ಅದಕ್ಕೆ ಹೇಳಿದ್ರು ಮಹಾನುಭಾವರು ಯಪ್ಪ ವಿಚಾರ ವಾಕ್ಯ ನಿನ್ನಪ್ಪ ವಿಜಯ ಸಮಾಧಾನ ಜಗತ್ತಿನೊಳಗ ಮನುಷ್ಯನಿಗೆ ವಿಚಾರ ಇಲ್ಲದೆ ಮನುಷ್ಯನಿಗೆ ಜ್ಞಾನ ಇಲ್ಲದೆ ಸಮಾಧಾನ ಶಾಂತಿ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಕೊಂಡು ಮನುಷ್ಯನಿಗೆ ಮೊಟ್ಟ ಮೊದಲೇ
ಆ ಪರಮಾತ್ಮ ಪರಮಾತ್ಮನ ಕೃಪಾ ಕೃಪಾದಿಂದ ನಮ್ಮ ವಿಚಾರ ಇವೆಲ್ಲ ಆಗಬೇಕಾಗಿತ್ತು ಅಂದ್ರೆ ಮತ್ತೆ ಮೊದಲು ಸದ್ಗುರುಗಳನ್ನ ನೀನು ಶರಣ ಹೋಗು ಅಂತ ನಮಗೆ ಬಹಳ ಚೆಂದ ಹೇಳಿದ್ರು. ಎಲ್ಲಕ್ಕಿಂತ ಮತ್ತೆ ಮೊದಲ ಅವರು ಉದಯ ಕಾಲದ ಎಚ್ಚರಿಕೆ ಹೇಳುವ ಅಂದ್ರು ಮಧ್ಯಾಹ್ನ ನೆನೆಸಬಾರ್ದು ಏನ್ರಿ ಅಂತ ಹಿಂಗೆ ಯಾರ ಕೇಳಬಾರ್ದು. ಹೊತ್ತು ಮಂತ್ರ ನೆನೆಸಂದ್ರೆ ನಾವು ಏಳು ಕೇಳ್ತೀವಿ ಏನ್ ಪೂಜೆ ಮಾಡಂತೀರಿ ಬೇಡ ಅಂತೀರಿ. ನೀವು ಸೂರ್ಯ ಹಂಡುವಂಗ ಅಂತ ಹೇಳಿರಿ. ನಾವು ಹಂಡ ಮೇಲೆ ಏಳು ಮಂದಿ ಸೂರ್ಯವಂಶ ಕಂಪನಿ ನಾವೆಲ್ಲ ಸೂರ್ಯವಂಶದವರಿದ್ದೀವಿ. ಸೂರ್ಯ ಹಂಡ ಮೇಲೆ ಹೇಳೋರು ಮತ್ತೆ ಹೊತ್ತು ಹಂಡಕ್ಕ ನೆನೆಸಂದಿರಿ ಸೂರ್ಯೋದಯ ಕಾಲಕ್ಕೆ ನಾವು ತಡ ಮಾಡಿ ಹೇಳ್ತೇವೆ ನೆನೆಸಬಾರ್ದು ಏನ್ರಿ ಅಂತ ಕೇಳಿದ್ರೆ ತಮ್ಮ ನೀವ್ ಯಾವಾಗ ಹೇಳ್ತಾ ಅವಾಗ ಸೂರ್ಯ ಹೊಂಟ ಅಂತ ಒಬ್ಬ ತಿರ್ಕಿನಿ ಅದು ತಿರ್ಕಿನೇ ಇದೆ. ನನ್ನ ಪಾಲಿ ಯಾವಾಗ ಸೂರ್ಯ ಹೊಂಟದ ಯಾವಾಗ ಒಂಬತ್ತಕ್ಕೆ ನೀನು ಒಂಬತ್ತಕ್ಕೆ ಒಂಬತ್ತಕ್ಕೆ ತಿಳ್ಕೋಬೇಕು ಹತ್ತಕ್ಕೆ ಅಂದ್ರೆ ಹತ್ತಕ್ಕೆ ತಿಳ್ಕೋ ಆರಕ್ಕೆ ಒಟ್ಟು ಎದ್ದು ಕೂಡಲೇ ಅದರ ಅರ್ಥ ಅದು ಸೂರ್ಯೋದಯ ಅಂತ ಅಲ್ಲದದು. ನೀವು ಎದ್ದು ಕೂಡಲೇ ನಾಲ್ಕಕ್ಕೆದ್ರೆ ನಾಲ್ಕಕ್ಕ ಮೂರಕ್ಕೆದ್ರೆ ಮೂರಕ್ಕ ಆರಕ್ಕೆದ್ರೆ ಆರಕ್ಕ ಎಂಟಕ್ಕೆದ್ರೆ ಎಂಟಕ್ಕ ಎದ್ದು ಕೂಡಲೇ ಮತ್ತೆ ಮೊದಲ ಮಾಡೋ ಕೆಲಸ ಏನು ಅಂದ್ರೆ ಸಮಸ್ತ ಕಲ್ಯಾಣದ ಮೂಲ ಸ್ವರೂಪನಾಗಿರತಕ್ಕಂತ ಸಮಸ್ತ ದೇವತೆಗಳ ಸ್ವರೂಪನಾಗಿರ್ತಕ್ಕಂತ ಸದ್ಗುರುವಿನ ಸ್ಮರಣೆ ಸದ್ಗುರುವಿನ ಕೃಪಾ ಸದ್ಗುರುವಿನ ಧ್ಯಾನ ಬಹಳ ಜರೂರಿ ಅದ. ಅದನ್ನು ಮರೆತರಿ ಅಂದ್ರೆ ಇವೆಲ್ಲ ದುಃಖ ಬರ ಹೇಳಿಲ್ಲ ಜನರು ಭವಬಂಧನ ಭವಪಾಶ ಬಂದ ಕಾರಣ ವಿಧೇನಯ್ಯ ಹಿಂದನ ಜನ್ಮದಲ್ಲಿ ಲಿಂಗವ ಮರಿದನಾಗಿ ಜಂಗಮವ ಜರಿದನಾಗಿ ಬಸವಣ್ಣವರು ಹೇಳ್ಬಿಟ್ರು ಯಾಕೆ ಬಂದವರು ಈ ದುಃಖ ಅಂತ ಕೇಳಿದ್ರೆ ಪರಮಾತ್ಮನ ಮರ್ತೀರಿ ಸದ್ಗುರುಗಳನ್ನು ಮರ್ತೀರಿ ಆ ಎರಡು ವಸ್ತುಗಳನ್ನು ಮರ್ತಿರುವುದರಿಂದಲೇ ನಿಮಗೆ ಈ ಅನಂತ ಜನ್ಮ ದುಃಖಗಳು ಬಂದಾವೆ ಜನ್ಮ ಮರಣ ದುಃಖ ಬಂದಾವ ಅದಕ್ಕೆ ತಮ್ಮ ಏನು ದೂರ ಆಗಬೇಕು ಮುಕ್ತಿ ಸಿಗಬೇಕು ಅಂದ್ರೆ ಮತ್ತೆ ಮೊದಲ ಹುಟ್ಟಿದ ಗದ್ದುಕೊಳ್ಳಿ ಏನ್ ಮಾಡ್ಬೇಕು ಎಷ್ಟೊತ್ತಿಗೆ ಯಾಕೆ ಹೇಳಲಕ್ಕ ನೀವು ಅಂತಿರ್ಬೇಕು ರಾತ್ರಿ ನಮ್ಮ ಭಾರತಕ್ಕೆ ಡ್ಯೂಟಿ ಇರ್ತಾರೆ ಸ್ವಾಮಿಗಳ ನೀವು ಸೂರ್ಯ ಹೊರಟು ನಮ್ಗೆ ಹೇಳಂದ್ರೆ ಹೆಂಗ್ ಹೇಳ್ಬೇಕ್ರಿ ಸ್ವಾಮಿಗಳ ನಮ್ಮ ಎಂಟಕ್ಕೆ ಹೇಳ್ತಾರೆ ಸ್ವಾಮಿಗಳ ಎಂಟಕ್ಕೆ ಹೇಳ್ತಾ ನೀ ಎದ್ದುಕೊಳ್ಳ ಪ್ರಥಮ ಕೆಲಸ ಮಾಡುವುದೇನು ಅಂದ್ರೆ ಪರಮಾತ್ಮನ ಕೆಲಸ ಅದು ಗುರುವಿನ ಕೆಲಸ. ಅದಕ್ಕೆ ಶರಣರು ಹೇಳಿದ್ರು ಬಹಳ ಸುಂದರವಾಗಿ ಹತ್ತಾರು ಎದ್ದು ಲಿಂಗ ದೇವರ ನೋಡದವನ ಬಾಳುವ ಏನವನ ಬೀಳುವ ಏನವನ ಸಂಸಾರವೇನವನ ನಡೆ ಏನವನ ನುಡಿಯೇನವನ ಶರಣರು ಕ್ಷಿ ಅಂತಂದ್ರು. ಎದ್ದುಕೊಳ್ಳೇನಪ್ಪ ಅಂದ್ರೆ ಜನ್ಮ ಸಫಲ ಆಗುದಂಗ ಹತ್ತಾರು ಎದ್ದು ಲಿಂಗದಂಗ್ರಿಯ ಮುಟ್ಟಿ ಶರಣರ ಮುಖವ ನೋಡುವುದು ಜನ್ಮಕ್ಕೆ ಇದೆ ಸಫಲತೆ ನೋಡ ಎಷ್ಟು ಚಂದ ಹೇಳಿದ್ರು ಮಹಾನುಭಾವರು. ಎದ್ದುಕೊಳ್ಳೆ ಮತ್ತೆ ಮೊದಲು ದೇವರು ನೋಡಬೇಕು. ನಮ್ಮ ಸ್ವಾಮಿಗಳು ಯಾರು ಹೇಳಿದ್ರು ಎದ್ದುಕೊಳ್ಳಪ್ಪ ಚಪ್ಪ ಮಿಷಿನ್ ಅಂತ ಬರ್ತಾವ ಅಂತ ಅದೇ ಎದ್ದುಕೊಳ್ಳೆ ಮತ್ತೆ ಮೊದಲು ಏನ್ ನೋಡ್ಬೇಕು ಬಹುಶಃ ನಿಮ್ಗೆ ಹೇಳ್ತೀನಿ. ನಿಮಗೆ ಸದ್ಯಕ್ಕದ ಎದ್ದುಕೊಳ್ಳೆ ಧಡಮ್ನೆ ಹೇಳ್ಬೇಡ್ರಿ ಎದ್ದುಕೊಳ್ಳೇನಪ್ಪ ಅಂತ ಕೇಳಿದ್ರೆ ಶಾಸ್ತ್ರ ಹೇಳ್ತಾರ ಲಿಂಗಾಯತ್ರಿ ಇದ್ರ ನಿಮ್ ಕೊಳಗ ಲಿಂಗ ಇದ್ರ ಲಿಂಗ ಹಣಿಗೆ ಹತ್ತಿವರಿ ಇದ್ರ ಲಿಂಗಾಯತ್ರಿ ಇಲ್ಲ ಅಂತ ತೋರಿ ದೇವ್ರ ನಮ್ ಜಗಡಿ ಮೇಲೆ ಹೆಂಗ್ ಮಾಡ್ಬೇಕು ಅಂತ ನೀವಂದ್ರ ನಿನ್ ಕೈಯಾಗ ಕೊಟ್ಟಾನ ಕೈ ಕೊಟ್ಟಾರ ಅದಕ್ಕೆ ಮಹಾತ್ಮರು ಎದ್ದುಕೊಳ್ಳೇಪ್ಪ ಅಂತ ಧಡಮ್ನೆ ಹೇಳ್ಬಾರ್ದು. ಎರಡು ಕೈ ಸಿಕ್ಕಿರಪ್ಪ ಅಂತ ಕೇಳಿದ್ರೆ ಮುಖಕ್ಕೆ ಮಾಡಿ ಕೇಂದ್ರ ಕೈ ನೋಡ್ಕೋರಿ ಕರಾಗ್ರಹ ವಸತಿ ಲಕ್ಷ್ಮಿ ಕರಮಧ್ಯ ಸರಸ್ವತಿ ಶಾಸ್ತ್ರ ಹೇಳ್ಯಾರ ಈ ಕೈ ಆಯ್ದು ಪರಮಾತ್ಮ ಅಯಮ್ಮೆ ಹಸ್ತೋ ಭಗವಾನ್ ಅಯಮ್ಮೆ ಹಸ್ತೋ ಭಗವತ್ತರ ಏರಿಸೋ ಶಾಸ್ತ್ರದಲ್ಲಿ ಕೈಯಾಗ ಲಿಂಗ ಪೂಜೆ ಯಾಕೆ ಮಾಡ್ತಾರೆ ಹೇಳೋ ಶಾಸ್ತ್ರ ಅಯಮ್ಮೆ ಹಸ್ತೋ ಭಗವಾನ್ ಅಯಮ್ಮೆ ಹಸ್ತೋ ಭಗವತ್ತರ ಯಾಕೆ ಶಾಸ್ತ್ರದ ಕೈ ಪರಮಾತ್ಮ ಅದೇ ಈ ಕೈ ಪರಮಾತ್ಮ ಅದ ಈಗ ವೇದಾಂತ ಶಾಸ್ತ್ರದಲ್ಲಿ ಹೋಗಿದೆ ಅಂದ್ರೆ ಈ ಕೈಗೆ ಅಧಿದೇವತ ಯಾರದಾರ ಇಂದ್ರದಾನ ಕೈ ಅಧಿದೇವತ ಇಂದ್ರದಾನ ಮಾಡವ ಅದಾನ ಸ್ವರ್ಗದ ಭೋಗ್ತವನು ಇಂದ್ರನೇ ಅದಾನ ಮಾಡಿದ್ದನ್ನು ಮಹಾರಾಯದ ಶಾಸ್ತ್ರದೊಳಗೆ ಅದಕ್ಕೆ ಎದ್ದುಕೊಳ್ಳಿ ಮತ್ತೆ ಮೊದಲು ನೀವು ಕೈ ಸಿಕ್ಕೇನಪ್ಪ ಅಂತ ಕೇಳಿದ್ರೆ ಮೊದಲು ನಿಮ್ ಮುಖದ ಮೇಲೆ ಕೈ ಆಡಿಸಿ ಕೈ ನೋಡ್ರಿ ಪೂರಾ ಇಲ್ಲಿ ದೇವತೆಗಳ ವಾಸದ ಕೈಗಳ ದೇವರ ದರ್ಶನ ಆಗುತ್ತದೆ. ಆಮೇಲೆ ಸ್ನಾನ ಮಾಡಿ ಮತ್ತೆ ಮಾಡಿ ದೇವ್ರ ಗುಡಿ ಹೋರಿ ಜಗಲಿ ಆಮೇಲೆ ಅದು ಕಿಚನ್ ಅದಲ್ಲ ಕಿಚನ್ ಅಡಿಗೆ ಮನೆಗೆ ಆಮೇಲೆ ಆಮೇಲೆ ಅಡಿಗೆ ಮನೆಗೆ ಹೋಗ್ಬೇಕು ನಾವು ಹಂಗಲ್ಲ ಮೊದಲದೇ ಸ್ನಾನ
ಸ್ನಾನ ಆಗ್ತದೆ ದೇವ್ರ ಮನೆ ದರ್ಶನ, ದೇವ್ರ ಹೇಳ್ತೇಳಿ ಅಡಿಗೆ ಮನೆ ದರ್ಶನ. ಇವ್ರ ಹಾಂಗ ಅಲ್ರಿ, ಮೊದಲೇ ಅಡಿಗೆ ಮನೆ ದರ್ಶನ, ಮೊದಲು ಚಾ ಕೊಡುದು, ಚಾ ಕೊಡೋದು ಲ್ಯಾಟ್ರಿನ್ ದರ್ಶನ, ಲ್ಯಾಟ್ರಿನ್ ದರ್ಶನ ಆಗ್ತದೆ ಬಾತ್ರೂಮ್ ದರ್ಶನ, ಆಮೇಲೆ ಕಟ್ ಕಡಿ ಚಾ ಕೊಡುದು ದೇವ್ರ ದರ್ಶನ. ಎಲ್ಲ ಊಟ ಗೀಟಾಗ ಹೆಂಗ ನಡೆದ ನಮ್ಮ. ಅದಕ್ಕೇನೆ ಹೇಳ್ತಾರೆ, ಮೊಟ್ಟ ಮೊದಲೇನು ಉದಯ ಕಾಲದ ಎಚ್ಚರಿಕೆಗಳು. ನೀವು ಎದ್ದ ಕೂಡಲೇ ಮೊಟ್ಟ ಮೊದಲು ಮಾಡ್ತಕ್ಕಂತ ಕೆಲಸ ಏನು ಅಂತ ಕೇಳಿದ್ರೆ ಬಹಳ ಚಂದ ಹೇಳ್ಯಾರ. ಏನು ಮೇವುದು ಯಾಕೆ ಹೇಳ್ಯಾರ, ನಿಮ್ ಬೆಡ್ರೂಮ್ ಬೇರೆ, ನಿಮ್ದು ದೇವ್ರು ಬೇರೆ, ನಿಮ್ದು ಊರು ಬೇರೆ, ಗುರುವ ಊರು ಬೇರೆ, ಯಾಕೆ ಬೇರೆ ಇರೋವಲ್ಲ, ಎಲ್ಲ ಮೂರೇ ಗುರುಗಳು ಇರ್ತಾರ, ಇರಂಗಿಲ್ಲ. ಬೆಡ್ರೂಮ್ನಾಗ ದೇವ್ರ ಮನೆ ಇರ್ತಾವೆ, ಇರಂಗಿಲ್ಲ. ಅದಕ್ಕೆ ಅಂದ್ರೆ ಅವರು ಎದ್ದು ನೆನೆಯುವುದು ಅಂದಾರ, ಅವರು ನೋಡುವುದು ಉದಯ ಕಾಲದ ಎಚ್ಚರಿಕೆಗಳು ಅಂದಿಲ್ಲ. ಅವ್ರು ಎದ್ಕೊಂಡು ದೇವ್ರು ನೋಡಂಗಿಲ್ಲ, ಅಕ್ಕ ದೇವ್ರ ದೂರ ದೂರ ಇರ್ತಾವ, ಎಲ್ಲ ಗುರುವ ದೂರ ಇರ್ತಾವ. ನೆನೆಯುವುದು ಅಂದಾರ, ನೆನೆಯಕ ಎಲ್ಲಿದ್ರು ಬರ್ತಾವ ನಿಮ್ ಗುರುಗಳು. ಎಲ್ಲ ಕೇಳಲಿಕ್ಕೆ ಅವ್ರು ಸ್ಮರಣ ಮಾಡಕ್ ಬರ್ತಾವೆ, ಜಗಲು ಎಲ್ಲ ಕೇಳಲಿಕ್ಕೆ ಅವ್ರು ಸ್ಮರಣ ಮಾಡಕ್ ಬರ್ತಾವೆ, ಮಲ್ಲಿಕಾರ್ಜು ಶೇಷದಾಗ ಇರಲಿಕ್ಕೆ ಇವ್ರು ಸ್ಮರಣ ಮಾಡಕ್ ಬರ್ತಾವೆ, ತಿಮ್ಮಪ್ಪ ತಿರುಪತಿ ಇರಲಿಕ್ಕೆ ನಿಮ್ಗೆ ಸ್ಮರಣ ಮಾಡಕ್ ಬರ್ತಾವೆ. ನಮ್ ಮನಿ ದೇವ್ರು ಎಲ್ಲ ಕೇಳಲಿಕ್ಕೆ ಗುರುಗಳು ಎಲ್ಲಕ್ಕೆ ಸ್ಮರಣ ಮಾಡಕ್ ಬರ್ತಾ ಅಂತ ತಿಳ್ಕೊಂಡೇ ನಾನು ಅವರು ಎದ್ದು ಕೂಡಲೇ ಮೊಟ್ಟ ಮೊದಲ ಸದ್ಗುರು ಸ್ಮರಣ, ಆಮೇಲೆ ಸದ್ಗುರಿನಿಂದ ದೊರೆಯತಕ್ಕಂತಹ ಪರಮಾತ್ಮನ ಸ್ಮರಣ, ಪರಮಾತ್ಮನ ಕೃಪೆಯಿಂದ ಆಗತಕ್ಕಂತ ಆತ್ಮಜ್ಞಾನ, ಇವೆಲ್ಲ ನಿತ್ಯ ಪ್ರತಿ ಮಾಡಿದ್ರಿ ಅಂತ ಕೇಳಿದ್ರೆ ನಿಮ್ಗೇನಪ್ಪ ಅಂದ್ರೆ ಸ್ವಾತಂತ್ರ್ಯ ಆನಂದ ಸುಖ ಸಿಗ್ತದೆ ಅನ್ನೋದನ್ನ ಬಹಳ ಸುಂದರವಾಗಿ ಹೇಳಿದ್ದಾರೆ. ಟೀಚರಿಗೆ ಏನಪ್ಪ ಅಂದ್ರೆ ಯಾರೋ ಫಾರಿನ್ ದವ್ರು ಬಂದ್ ಕುಂತಾರ, ಅವ್ರ ಮಠದಾಗ ಭಕ್ತರು ಕೂತಾರೆ, ಮತ್ತೆ ನಮ್ದು ಹಿಂದೆ ಪ್ರವಾಸ ನನ್ನ ಪ್ರವಾಸ ಹಂಗೆ ನಡೀತು ಅಂದ್ರೆ ಅವ್ರಿಗೆ ಬಹಳ ತೊಂದರೆ ಆಗ್ತದೆ. ಅದಕ್ಕೆ ಅವ್ರ ಪೂಜ್ಯರು ಕೇವಲ ನನ್ನ ಒಂದು ದೂರವಾಣಿ ಸಂಪರ್ಕ ಮೂಲಕವಾಗಿ ಬಂದು ನಮ್ಮೆಲ್ಲರಿಗೆ ಆಶೀರ್ವಾದ ಮಾಡಿ ತಮ್ಮ ಉದಾರ ಏನಪ್ಪ ಅಂತಂದ್ರೆ ಭಾವನೆಯನ್ನ ಪ್ರಕಟ ಮಾಡಿ ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ಅನಂತ ಅನಂತ ನಮನಗಳನ್ನು ಅರ್ಪಿಸ್ತಾ ನಮ್ಮೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸಾಯಂಕಾಲಕ್ಕೆ 4:30 ಅಂದ್ರೆ 5:00 ಪಾರಾಯಣ, 5:00 to 6:00 ಪಾರಾಯಣ, ಆಮೇಲೆ 4:00 to 5:00 ಪಾರಾಯಣ, ಆಮೇಲೆ 5:00 to 6:00 ತನಕ ಸ್ವಲ್ಪ ಕಾಲ ಸಲ್ಡ್ ಮಾಡ್ಕೋರಿ, ಮತ್ತೆ 6:00 ಪ್ರವಚನ ಪ್ರಾರಂಭ ಆಗ್ತದೆ. ಈಗ ಬಂದ ನೋಡ್ರಿ ನಮ್ಮ ಮಗಳೆಲ್ಲ ಚಾತಪ್ರವ ಏನು ಮಾಡಿದ್ರೆ ಅನ್ಸಿದ್ದು, ಬೀಗ ಒಂದು ಬಂದ್ಬಿಡ್ತಾರ ಎಲ್ಲ ಮನೆಯಾಗ, ಅವ್ರು ಹೊರಗೆ ಹಾಕೋದು ಮಾಡ್ತಾ ದಿನ ಅಚ್ಚ ಹಾಕೊಡ್ಬೇಕು, ಚಂಡ ಬರ್ತಾವ ಉಳಿಸ್ಬೇಕು ತಿನ್ನಿಸ್ಬೇಕು. ಎಲ್ಲಾರು ಜಲ್ದಿ ಉಣಿಸ್ಕೊಂಡು ದಿನಂಪ್ರತಿ ಸಾಯಂಕಾಲಕ್ಕೆ ಮುಂಜಾನೆ ಬರ್ರಿ. ನೀವು 2 ದಿನ ಬಿಟ್ಟು ಮತ್ತೆ ನೀವು ಹೇಳಂದ್ರೆ ಯಾರು ಹೇಳಕ್ ಬರ್ತಾರೆ, ಎಲ್ಲ ಪೂಜೆ ಸಿಗ್ತಾರೆ ನಿಮ್ಗೆ. ಎಲ್ಲ ಕೆಲಸ ಬಡ ಬಡ ಮುಗಿಸ್ಕೊಂಡು ಬೀಗರಿ ಎಲ್ಲ ಉಣಿಸಿ ತಿನ್ನಿಸಿರಿ, ಜಲ್ದಿ ಹೊರಗೆ ಹಾಕಿರಿ. ಹಾಕೊಂಡಪ್ಪ ಅಂದ್ರೆ ಮುಂಜಾನೆ ನೀವು ಕರೆಕ್ಟ್ ಇಲ್ಲಿ 9 ಗಂಟೆ ಇಟ್ಕೊಂಡು ಇಲ್ಲಿ ಇರಬೇಕು. 8:00 ಸಾಯಂಕಾಲಕ್ಕೆ ಪಾರಾಯಣ ಮಾಡೋರು 4:00 to 5:00 ಪಾರಾಯಣಕ್ಕಿದ್ದಾವೆ, ಪಾರಾಯಣ ಮಾಡೋರು ಬರಬೇಕು. 6:00 ಪ್ರವಚನ ಚಾಲು ಆಗ್ತದೆ. ಎಲ್ಲರೂ ದೊಡ್ಡ ಮಕ್ಕಳು ಅಲ್ಲಿ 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 ಏನು ಮಾತಾಡ್ತಾರೆ, ಏನು ಕೊಡುತ್ತಾರೋ, ಬಂದಿರಿ ಸುಮ್ ಕಿವಿ ಕೂತ್ರ ಎಲ್ಲ ಆಡೋಕೆ ಮಾತ ಮಂದಿ ಬಿಡಿಸೋದು ಅಡ್ಡ ಕೂತ್ರ ಅಂತ ಇರ್ತಾರೆ. ಏನ್ ಲಾಭನೇ ಲಾಭ, ಏನು ತಿನ್ನ ಕಡೆ ನಿದ್ದೆ ಬರ್ತಾರೆ, ಈಗ ಗುಣಿತವಾದ್ರೆ ಇದಕ್ಕಿಂತ ನಿಂತು ಬರ್ತದೆ ಗ್ಯಾರಂಟಿ, ಎಲ್ಲ ಲಾಭ ಅದ. ಅದಕ್ಕೆ ಎಲ್ಲಾರು ಸಾಯಂಕಾಲಕ್ಕೆ 6 ಗಂಟೆಗೆ ಕರೆಕ್ಟ್ ಹೊತ್ತು ಬಂದು ಸಭಾ ತುಂಬಿರ್ಬೇಕು. ಅದೆಲ್ಲರೂ ಸಮಯಕ್ಕೆ ಅನುಸಾರವಾಗಿ ಬಂದು ಕಾರ್ಯಕ್ರಮಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಕಳಸಾಪುರ ಜನ ಕುಂತರನ್ನ ಸಾಲಂಗಿಲ್ಲ, ಊರವ್ರೆ ಅವರೇ ಬಂದ್ಕೊಂತಾರೆ ಸಾಲಂಗಿಲ್ಲ. ಸಾವಿರ ಸಾವಿರ ಬರ್ಬೋದು, ಯಾವಾಗಲೂ ಕಾರ್ಯಕ್ರಮಗಳಲ್ಲಿ ಗೊತ್ತದ. ನಾನು ನನಗೆ ಅಂತೀನಿ, ಮಾಸ್ತರ್ ಶಾಲೆಗೆ ಮೊದಲು ಹೋಗ್ತಾರೋ ಏನು ಹುಡುಗರು ಮೊದಲು ಹೋಗ್ತಾವ, ಎಲ್ಲಾರು ಹೋಗ್ತಾರೆ ಮಾಸ್ತರ್ ಮೊದಲು ಕೂತಾವ ಹುಡುಗರು ಹಿಂದೆ ಬರ್ತಾವ ಬೆಟ್ಟ ಅಂತ. ಮೊದಲು ಹುಡುಗರು ಕುಂಡಿರ್ತಾವ, ಆಮೇಲೆ ಮಾಸ್ತರ್ ಬರ್ತಾವ. ಈಗ ಹಂಗಲ್ಲ, ನಾವೇ ಬಂದ್ಕೊಂಡಿರ್ಬೇಕು, ನಿಮ್ಮ ಹಿಂದ್ರೆ ಬರೋದು, ಮಾಸ್ತರ್ ಬಂದ್ಕೊಂಡಿರ್ಬೇಕು ಮೊದಲು. ಈ ಹುಡುಗರು ಸಾಕಾಸ ಬರ್ತಾವ, ಹಂಗಲ್ಲ ಸ್ತೋತ್ರ ಆಗೋದ್ರಾಗ ನೀವೆಲ್ಲ ಇಲ್ಲಿ ರೆಡಿ ಇರಬೇಕು, ಮಂದಿ ಬಂದಾರ ಬರ್ರಿ ಅಂತ ಅಂದ್ರೆ ಕರಿಬೇಕು. ಹಂಗಲ್ಲ, ನಾವು ಬಂದ್ ಕುಂತ್ಕೊಳಕು ನೀವು ಬರಂಗಿಲ್ಲ, ಇಂಥ ಪದ್ಧತಿ ಇಲ್ಲ. ಹುಡುಗರು ಹೊರಗೆ ಹಾಕ್ತಾರೆ ಶಾಲೆಯಾಗ ಬರ್ತೀವಿ, ನೀವು ಸಾಯಂಕಾಲಕ್ಕೆ ಎಲ್ಲರೂ 6 ಗಂಟೆಗೆ ಇಲ್ಲಿ ಹಾಜರ್ ಇರಬೇಕು ಅಂತ ನಿಮ್ಗೆ ತಿಳಿಸ್ತಾ ಈ ಕಾರ್ಯಕ್ರಮ ಇದೆ. ಮತ್ತೆ ಈ ಕಾರ್ಯಕ್ರಮ